या सब्जेक्ट ट्रेनर पर फर्स्ट आ विचार संबंधपट्टंते ಈಗಾಗಲೇ ಲಕ್ಷ್ಮಣ ಜಾರಕಿಹೊಳಿ ಸಹಾಯಕರಿಗೆ ಮಾಡ್ಕೊಂಡಿದ್ದಾರೆ ಪಕ್ಷೇತರ ಅಭ್ಯರ್ಥಿ ಹಾಗಿದ್ರೆ ಪಕ್ಷೇತಮ್ಮ ಹಿರಿಯ ಸಂಸ್ಕೃತಿ ಮಾಡಿ ಚುನಾವಣೆ ಗೆಲ್ಲುತ್ತಾರ ಅಂತ ನೋಡಿ ನಾನು ಫಸ್ಟ್ ಪಡಿಸ್ತೀನಿ ಮೊದಲು ಆದಿತ್ಯ ಬಿಜೆಪಿ ಪಕ್ಷದ ಅಭ್ಯರ್ಥಿ ಗೆಲ್ಲಿಸೋದು ಮಾಂತೇಶ್ ಕೌಡ್ ಮಾಡ್ತ ಫಸ್ಟ್ ಮೊದಲ ಸುತ್ತಲೇ ಗೆಲ್ಲುವಂತ ಎಲ್ಲ ಪ್ರಯತ್ನನ ನಮ್ಮ ಬಿಜೆಪಿ ಪಕ್ಷ ತಯಾರಿ ಮಾಡ್ಕೊತೀವಿ ಆಮೇಲೆ ಎರಡನೇದು ಕಾಂಗ್ರೆಸ್ ಸೋಲಿಸಬೇಕಾಗಿದೆ ಅಲ್ಲಿ ಯಾರು ನಿಲ್ತಾರೆ ನೋಡೋಣ ಆದ್ರೆ ವರಿಷ್ಠರ ಒಪ್ಪಿಗೆ ಮೇರೆಗೆ ವರಿಷ್ಠರ ಒಪ್ಪಿಗೆ ಮೇರೆ ಎರಡನೇ ಸೀಟ್ ತಯಾರಿ ಮಾಡ್ತರೋ ನೋಡಿ ಲಕ್ಷ್ಮಣ ಜಾರಕಿಹೊಳಿ ಪಕ್ಷದ ನಿಲುವನ್ನ ಮಾಧ್ಯಮದಲ್ಲಿ ನೋಡಿದೀನಿ ನಾನು ವೈಯಕ್ತಿಕ ಭೇಟಿ ಆಗಿಲ್ಲ ಹಾಗೆ ನಾನು ಕೂಡಿರಬಹುದು ಅವರ ಪೇಪರ್ದಲ್ಲಿ ಕನ್ನಡಪ್ರಭ ಪೇಪರ್ದಲ್ಲಿ ನೋಡಿದೀನಿ ನಾನು ಆ ಪಕ್ಷ ನಿಂತರ ಅವರ ಸ್ವಂತ ನಿರ್ಣಯ ಆದ್ರೆ ಒಂದೇ ನಾವು ಕಾಂಗ್ರೆಸ್ ಸೋಲಿಸಬೇಕಾದ್ರೆ ಯಾರು ಇರ್ತಾರ ಅವಾಗ ನೋಡೋಣ ಈ ಮೊದಲ ಪಾಸ್ಟ್ ಆದ್ರೆ ನಮ್ಮ ಮಾತೇಶ್ ಕೌಡ್ ಗೆದ್ದಿದ್ದು ಇಷ್ಟೇ ನಮ್ಮ ಫಸ್ಟ್ ಉದ್ದೇಶ ಎಸ್ ಆಯ್ತು ಮಾಡಿ ತಾನೆ ಏನಾದರೂ ಎಲ್ಲರನ್ನ ಒಗ್ಗೂಡಿಸುವ ಅಂತ ಪ್ರಯತ್ನ ಯಾಕಂತಂದ್ರೆ ಕೆಲ ನಾಯಕರು ನಿಮಗೆ ಈ ಬಿಜೆಪಿ ಅಭ್ಯರ್ಥಿಗಳಿಗೆ ಎಷ್ಟು ಮಟ್ಟಿಗೆ ಕೆಲಸ ಮಾಡಬಹುದು ಯಾಕಂತಂದ್ರೆ ಬೇರೆ ಬೇರೆ ನಾಯಕರು ಇರೋದ್ರಿಂದ ಯಾವ ರೀತಿ ಒಗ್ಗೂಡಿಸುವ ಅಂತ ಕೆಲಸ ಮಾಡ್ತಿದ್ದಾರೆ ನೋಡಿ ಬಿಜೆಪಿ ಅಭ್ಯರ್ಥಿ ಕಳೆದ ಬಾರಿ ನಮ್ಮಿಂದ ಸ್ವಲ್ಪ ತಪ್ಪಾಗಿತ್ತು ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಒಂದನೇ ಮತ ಬಹಳ ವಿವೇಕರು ಹಾಕಿಸಿಬಿಟ್ಟು ಎರಡನೇ ಮತ ಮಾದಿ ಕೊಟ್ಟು ಮಾಡಿ ಹಾಕಿರಲಿಲ್ಲ ಈ ಸಲ ಮಾಂತೇಶ್ ಗೆ ಹಾಕಿ ಎರಡನೇ ಮತ ಫಸ್ಟ್ ಮಾಂತೇಶ್ ಹಾಕೋದು ಎರಡನೇ ಮತ ಕಾಂಗ್ರೆಸ್ ಸೋಲ್ಸಕ್ಕೆ ಹಾಕೋದು ಇಷ್ಟೇ ನಮ್ಮ ನಮ್ಮ ಕಾಂಗ್ರೆಸ್ ಸೋಲ್ಸಕ್ಕೆ ಎಲ್ಲ ಸುಳ್ಳು ಸುಳ್ಳು ಅದೆಲ್ಲ ಈಗಾಗಲೇ ಮಾಡ ನೀವು ನೋಡ್ರಿ ನಾನು ಪ್ರಚಾರ ಮಾಡ್ತೀರಿ ಅವ್ರು ಪ್ರಚಾರ ಮಾಡ್ತೀರಿ ಎಲ್ಲರೂ ಮೂಲೆ ಮೂಲೆಯಲ್ಲ ಸಾಮಾನ್ಯ ಕಾರ್ಯಕರ್ತರು ಹಿಡಿದು ಮಂಡಲ ಅಧ್ಯಕ್ಷರು ಹಿಡಿದು ಎಲ್ಲ ಉನ್ನತ ಮಟ್ಟದ ಎಲ್ಲರೂ ಕೆಲಸ ಮಾಡ್ತಾರೆ ಎಲ್ಲ ಇಲ್ಲ ಬೇಡ ಒಂದೇ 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 ಯಾಕೆ ನಮಗೆ ಒಂದೇ ಅಭ್ಯರ್ಥಿ ಇರಲಿ ಎರಡನೇ ಅಭ್ಯರ್ಥಿ ನೋಡೋಣ ಫಸ್ಟ್ ನಮ್ಮ ಎರಡನೇ ಅಭ್ಯರ್ಥಿ ಗೊಂದಲ ಆಗ್ತದೆ ಮೊದಲಿಂದ ರೂಢಿ ಇದೆ ಒಂದೇ ಅಭ್ಯರ್ಥಿ ಕೊಡಲಿ ಎರಡನೇ ಅಭ್ಯರ್ಥಿ ಕೊಡೋದು ಬೇಡ ಅಂತ ನಾನು ಮನವಿ ಮಾಡಿದ್ರೆ ಅದು ಬೇಡ ಅನ್ಯಾಯ ಆಗಿದೆ ಈಗ ಅವ್ರ ಮನೆಗೆ ಹೊರಟದೇನೆ ಈಗ ನಾನು ಈಗ ಅಲ್ಲೇ ಊಟ ಇದೆ ನಂದು ನೋಡಿ ಅವಾಗ ಉಸ್ತುವಾರಿ ಸಚಿವನಾಗಿ ನನ್ನ ಮಗುದಿ ದೊಡ್ಡ ಮಾತಲ್ಲ ಆದ್ರೆ ಅವಾಗ ಉಪಯೋಗ ಮಾಡ್ಕೊಂಡು ಒಂದ್ ತಾಸಿನಲ್ಲಿ ಚೇಂಜ್ ಬೆಂಗಳೂರು ನೇತೃತ್ವ ಅಂತ ಅದು ಅದು ಒಂದ್ ತಾಸಿನಲ್ಲಿ ಬೆಂಗಳೂರು ನೇತೃತ್ವ ಅದು ಈಗೂ ಹಂಗ ಸತೀಶ್ ಜಾರಕಿಹೊಳಿ ತಗೊಂಡು ಮತ್ ಬೆಂಗಳೂರು ನೇತೃತ್ವ ಪ್ರತಿ ಮಾಡಿದ್ರು ಈ ಸಲ ಹಂಗ ಆಗಲ್ಲ ಆಗ ಬಿಡೋಲ್ಲ ಎರಡು ಸೀಟ್ ಕಾಂಗ್ರೆಸ್ ಯಾವುದೇ ಪ್ರತಿ ಸೋಲ್ಸಾರ ಅದನ್ನ ನನ್ನ ಅವರು ಅವರ ಹುಷಾರದ ಅವ್ ಬಹಳ ಉನ್ನತ ಬಹಳ ಸಲ ಎಮ್ ಎಲ್ ಎ ಇದ್ರೆ ಅವ್ರು ಹುಷಾರದಾರ ಯಾವಾಗ ಏನ್ ಮಾಡ್ಬೇಕು ಮಾಡ್ಬಿಡಿ ಮಾಡ್ಬಿಡಿ ಕಾರ್ಯಕರ್ತ ಇರ್ತಿಲ್ಲ ಕಡೆಗೆ ಕಾರ್ಯಕರ್ತರ ಎಮ್ ಎಲ್ ಎ ಇರ್ತಿಲ್ಲ ಅಟ್ ಸಾಕು ಅಂತ ಹೆಪ್ಪಿದೆ ನಾನು ಥ್ಯಾಂಕ್ ಯು